ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. 77 ಹಿಲ್ಸ್ ಗಾರ್ಡನ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಂದು ವಾರದಲ್ಲಿ ಮೆಂತ್ಯ ಸೊಪ್ಪನ್ನ ಮನೆಯಲ್ಲೇ ಹೇಗೆ ಬೆಳೆಯೋದು ಅನ್ನೋದನ್ನು ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ತುಂಬ ಈಸಿಯಾಗಿ ಸರಳವಾಗಿ ಮನೆಯಲ್ಲೇ ಒಂದು ವಾರದೊಳಗಡೆ ನಾವು ಸೊಪ್ಪನ್ನು ಬೆಳೀಬೋದು. ನಿಮ್ಮ ಪಾಟ್ ಮಿಕ್ಸ್ ಇರುತ್ತಲ್ಲ, ಇದಕ್ಕೆ ಏನು ಗೊಬ್ಬರ ಬೇಕು ಅಂತಲೇ ಏನಿಲ್ಲ. ಈ ಸೊಪ್ಪು ಬೆಳೆಯೋದಕ್ಕೆ ಬರೀ ಜಸ್ಟ್ ಮಣ್ಣಿದ್ರೆ ಸಾಕು. ಆ ಮಣ್ಣನ್ನ ನಿಮಗೆ ಪಾಟ್ ಇಲ್ಲಂದ್ರೂ ಪರವಾಗಿಲ್ಲ, ಒಂದು ಪೇಂಟ್ದು ಡಬ್ಬ ಇದ್ರೂ ಓಕೆ, ಅದರಲ್ಲಿ ಮಣ್ಣು ಹಾಕಿ ಈ ಥರ ಓವರ್ನೈಟ್ ನೆನೆಸಿರುವಂಥ ಮೆಂತ್ಯಕಾಳನ್ನು ಆ ಮಣ್ಣಲ್ಲಿ ಹಾಕಿ ಮಿಕ್ಸ್ ಮಾಡಿದ್ರೆ ನಿಮಗೆ ಅದು ಬೇಗ ಮೊಳಕೆ ಬಂದು ಬೇಗ ಸೊಪ್ಪು ಕೊಡುತ್ತೆ ಫ್ರೆಂಡ್ಸ್. ಅದು ನೋಡಿ, ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಮೆಂತ್ಯಕಾಳನ್ನು ನೆನೆಸಿರುವಂಥ ಮೆಂತ್ಯಕಾಳನ್ನು ಈ ಥರ ಮಣ್ಣೊಳಗಡೆ ಹಿಂಗೆ ಗೆರೆ ಮಾಡಿ ಆದರೂ ಹಾಕಿದ್ರೂ ಆಗುತ್ತೆ. ಜಸ್ಟ್ ಇಲ್ಲಾದರೆ ಈ ಥರ ನಮಗೆ ಹೇಗೆ ಬರುತ್ತೋ ಹಾಗೆ ಹೀಗೆ ಮಾಡಬೇಕು ಅಂತ ಏನಿಲ್ಲ ನೋಡಿ. ಈ ಥರ ಅದನ್ನು ಹರಡಿ, ಮೆಂತ್ಯಕಾಳನ್ನು ಹರಡಿ ಹಿಂಗೆ ಮಣ್ಣೊಳಗಡೆ ಅದನ್ನ ಮಿಕ್ಸ್ ಮಾಡಬೇಕು. ಜಸ್ಟ್ ತುಂಬ ಆಳ ಏನು ಬೇಡ, ಮೇಲೆ ಹಿಂಗೆ ಜಸ್ಟ್ ಮಿಕ್ಸ್ ಮಾಡಿಬಿಟ್ಟು ಈ ಥರ ನೋಡಿ ಹಿಂಗೆ ಮಿಕ್ಸ್ ಮಾಡಿಬಿಟ್ಟು, ಅಕಸ್ಮಾತ್ ಕಲ್ಲು ಏನಾದರೂ ಇದ್ದರೆ ಅದನ್ನೆಲ್ಲ ತೆಗೆದುಬಿಡಬೇಕು. ಮಣ್ಣಲ್ಲಿ ತೆಗೆದು ಅದನ್ನು ಹಿಂಗೆ ಮಾಡಿಬಿಟ್ಟು ನೋಡಿ, ಹಿಂಗೆ ಹಾಕ್ಬಿಟ್ಟು ಅದ್ರ ಮೇಲೆ ನೀರನ್ನ ಚಿಮ್ಕಿಸ್ಬೇಕು. ತುಂಬ ಜಾಸ್ತಿ ಹಿಂಗೆ ಎತ್ತಿ ಉಯ್ದು ಬಿಡಬೇಡೋದು, ಚೊಂಬಲೆತ್ತಿ ನೋಡಿ. ಈ ಥರ ಅದು ಎನಿಸಿರುವಂಥ ಕಾಳದ ನೀರು ಇತ್ತಲ್ಲ, ಅದನ್ನೇ ನಾನು ಈಗ ಸುಮ್ಮನೆ ಜಸ್ಟ್ ಹಾಕ್ತಾಯಿದ್ದೀನಿ. ಒಂದು ಕೈಯಲ್ಲಿ ನಾನು ಫೋನ್ ಹಿಡ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ, ಒಂದು ಕೈಯಲ್ಲಿ ಮಾಡ್ತಾಯಿದ್ದೀನಿ. ಈಗ ನೋಡಿ, ಇವಾಗ ಅದು ಒಂದು ವಾರ ಆಗೋದ್ಮೇಲೆ ನಾನು ವೀಡಿಯೋ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಒಂದು ವಾರ ಆದಮೇಲೆ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಮೆಂತ್ಯ ಸೊಪ್ಪು. ಜಸ್ಟ್ ಒಂದು ಪೇಂಟ್ದಿದು ಡಬ್ಬ ಇದು, ಆ ಪೇಂಟ್ ಡಬ್ಬದಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಾನು ಅದನ್ನು ತೆಗೆದು ತೋರಿಸ್ತೀನಿ. ಮೆಂತ್ಯ ಸೊಪ್ಪನ್ನ ಕೀಳ್ತಾ ಇದ್ದೀನಿ ನೋಡಿ, ಕಿತ್ತಿ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಫ್ರೆಂಡ್ಸ್, ಇದು ಮೇಲ್ಗಡೆ ನಮ್ಮ ಒಂದಿಷ್ಟು ಜಾಗ ಇದ್ದರೆ ಸಾಕು, ಅದರಲ್ಲಿ ಮೆಂತ್ಯ ಸೊಪ್ಪನ್ನ ಆರಾಮಾಗಿ ನಾವು ಬೆಳ್ಕೊಂಡು ಅಂಗಡಿದಲ್ಲಿ ತಗೊಳ್ದೇ ಮನೆಯಲ್ಲೇ ಬೆಳೆದಿರುವಂಥದ್ದನ್ನ ಯೂಸ್ ಮಾಡಿದಾಗ ಇರೋ ಖುಷಿ ಎಷ್ಟಿರುತ್ತೆಲ್ಲ ಫ್ರೆಂಡ್ಸ್. ಇದನ್ನು ಬೆಳೀರಿ. ನೀವು ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹೊಸಬರಿಗೆ ಎಂಕರೇಜ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಫ್ರೆಂಡ್ಸ್.